मराठी में सरकारी दस्तावेज देने को लेकर एमएएस ने किया प्रदर्शन। जमात में राजनीतिक हस्तक्षेप का आरोप। राज्य सरकार ने बेलगाम जिले के पुलिस प्रमुख लक्ष्मण निम्बर्गी के तबादले का जारी किया आदेश। शव को डीसी परिसर में दफनाने की जिद। कब्रिस्तान के रास्ते के लिए शव के साथ डीसी परिसर में प्रदर्शन। बेलगाम में आज एमईएस द्वारा एक बड़ी रैली का आयोजन किया गया था, जिसमें बड़ी तादाद में मराठी लोगों ने हिस्सा लिया। सरदार मैदान से रैली निकाली गई। इस दौरान रैली को लेकर पुलिस और एमईएस के बीच कहां सुनी भी हुई। इन्होंने डीसी ऑफिस पहुंचकर डीसी को अपना मेमोरेंडम दिया। एमईएस रैली के चलते पुलिस बंदोबस्त को बढ़ाया गया था। रैली पर नजर रखने के लिए पुलिस द्वारा ड्रोन का इस्तेमाल किया गया। सरकार राहील आम्ही मराठी माणूस मात्र ही परिपत्रक आपल्या भाषेत मिळवल्याशिवाय गप्प राहणार नाही, एवढंच मी या ठिकाणी सांगू इच्छितो। त्यांना सर्क्युलर दाखवलं ना, ते सर्क्युलर कर्नाटक सरकारचं नाही म्हणून लिहून देऊन दे। कशासाठी परत घेतले आहेत? सुधारणा करून योग्य अंमलबजावणी करण्यासाठी। सुधारणा आणि योग्य अंमलबजावणी 18 वर्ष लागतात। ही नाटकं कुणाजवळ करता का? कर्नाटकाच्या नावाप्रमाणे नाटकं करायला लागलाय। अधिकाऱ्यांना पहिला समजायला पाहिजे आम्ही कायदेशीर मागणी आहे। यश साले कोटी देव आहे। मी मुद्दाम तुम्हाला कारणीत सांगतो, कितीतरी वेळा दिलाय। 1987 पर्यंत सतत मी जिल्हा परिषद मेंबर असताना यार्ड साहेब नागदागवान सर्क्युलर तगदीदार होऊन 2004 एक त्यांनी सर्क्युलर केलं, परंतु एक महिन्यामध्ये ते मागे घेतलं। आणि त्याच्यात काय लिहिलंय, याची आम्ही योग्य ते प्रकारे अंमलबजावणी करण्यासाठी आणि याच्या सुधारणा करण्यासाठी हे मागे घेत आहोत। 2004 आता 2022, 18 वर्ष लागतात का तुम्हाला? सरकार आहे का खेळ खंडोबा आहे? नाही तर सगळ्या अल्पसंख्याक कायदा आम्ही मानत नाही म्हणून लिहून द्या। अल्पसंख्याक कायदा कमिशनचं डायरेक्शन मी मानत नाही, भारताची घटना मानत नाही, लिहून द्या ना। आम्ही कायदेशीर मागणी मुंदीन होराडा चालूच राहणार। त्याच्या पुढं आमचा आंदोलन हे अगदी जोरदारपणे चालू होणार। आता फक्त मोर्चा निवेदन देणं बंद, त्याच्या पुढं या सरकारला लॉ अँड ऑर्डर प्रॉब्लेम क्रिएट होईल अशा प्रकारची आंदोलनं करून आम्ही यांना जिरीस आणू आणि आमचा हक्क मिळवू। आठ दिवस दिलेत की आता पूर्वी आता 8 दिवसाची वाट बघणार ते पण कशासाठी? आमची मध्यवर्ती मीटिंग होऊन आंदोलन कुठल्या प्रकारचं हे ठरवण्यासाठी। जमात में राजनीतिक हस्तक्षेप का आरोप। बेलगाम जिले के हुक्केरी तहसील के यमकनमर्डी मुस्लिम जमात में छिड़ी राजनीतिक जंग। दो पार्टियों से जुड़े दो गुटों में चल रहा मनमुटाव। एक गुट ने दूसरे गुट पर आरोप लगाया है कि ये हमारे लोगों को परेशान कर रहे हैं। सिकंदर पकाली के नेतृत्व में इस मामले में यमकनमर्डी पुलिस थाने को एक ज्ञापन दिया गया। इन्होंने कहा कि लगातार हमारे साथ जुड़े लोगों को जमात के कुछ लोग परेशान कर रहे हैं। सलीम पानवाले इनके घर में कार्यक्रम था तो इन्होंने मुसलमानों को दावत देने के संप्रदाय के तहत यहां के जमात द्वारा तय किए गए शख्स को गांव में दावत देने को कहा गया था, लेकिन उसने दूसरे गुट के दबाव में आकर गाँव के लोगों को दावत नहीं दी। इससे नाराज इन्होंने प्रशासन से इंसाफ की गुहार लगाई है।
ಮಾಡ್ಕೊಂಡ್ಬಿಟ್ಟೆ. ನಮ್ಮ ಊರಲ್ಲಿ ಡಿಸ್ಪ್ಯೂಟ್ ಇದೆ ಸಮಾಜದಲ್ಲಿ, ಡಿಸ್ಪ್ಯೂಟ್ ಇದ್ದ ಕಾರಣ ಅವರು ಕೋರ್ಟ್ನಲ್ಲಿ ಅವ್ರದ್ದು ನಡೀತಾ ಇದೆ, ನಮ್ಮದು ನಡೀತಾ ಇದೆ. ಸೊ ಅದ್ರ ಬಗ್ಗೆ ಬೇರೆದೇನ್ರಿ ಇವ್ರ ಕಡೆಯಿಂದ ನಮಗೆ ತಿಳ್ಕೊಳ್ಳಂದ್ರೆ, ನಮ್ಮ ಟ್ರಸ್ಟ್ನಲ್ಲಿ ಯಾರ್ಯಾರು ಸದಸ್ಯರಾದಾರು ಅವ್ರಿಗೆ ಕೊರ್ಸೋದು. ಇವ್ರ ಮನೆಯಲ್ಲೇ ಮುಂಚಿತವಾಗಿ ಇದಕ್ಕಿಂತ ಮುಂಚಿತವಾಗಿ ನಮ್ಮ ಸಲೀಂ ಪಾನೋಲೆ ಅವ್ರ ಮನೆಯವರಿಗೆ ಮನೆಯಲ್ಲಿ ಅವ್ರ ತಾಯಿ ತಿರ್ಕೊಂಡಿದ್ರು. ಆ ಟೈಮ್ನಲ್ಲಿ ಇವ್ರು ಹೇಳಿದರು ಕರೆದು, ನಿಮ್ಮ ತಾಯಿಗೆ ನಾವೇನು ಕೊಳ್ಯಾಕೆ ಬಿಡೋದಿಲ್ಲ, ನಿಮ್ಮ ತಾಯಿಗೆ ನಾವು ದಫನ ಮಾಡ್ತೀವಿ, ಆದರೆ ನೀ ಈ ಕಡೆ ಅನ್ನೀನೋ ಆ ಕಡೆ ಅದೇನೋ ಅಂದ್ರೆ ರಾಜಕೀಯ ಮಾಡ್ತಾ ಇದ್ದಾರೆ, ರಾಜಕೀಯ ಮಾಡ್ತಾ ಇದ್ದಾರೆ. ಸೊ ಮತ್ತೆ ಮೊನ್ನೆ ಈಗ ಎರಡು ದಿವಸ ಮುಂಚಿತವಾಗಿ ಇವರು ಮತ್ತೊಂದು ಇವ್ರದ ಇಂದ್ರಾನಗರ್ನಲ್ಲಿ ಇವ್ರು ಫಂಕ್ಷನ್ ಮಾಡಿದ್ರು, ಅದರಲ್ಲಿ ಚಡೇದಾರ್ ಮುಸ್ತಾಕ್ ಅಂತ ಅವನಿಗೆ ಕರೆದು ಇವರು ಅವ್ರದ್ದೇನಿದೆ ಎಲ್ಲ ಲಿಸ್ಟ್ ಮಾಡಿ ಅವ್ರಿಗೆ ಕೊಟ್ಟಿದ್ರು. ಇಲ್ಲಿ ನಮ್ಮ ಎಂಕನ್ಮಡಿಯಲ್ಲಿ ಮುಸ್ಲಿಂ ಬಾಂಧವರಿಗೆ ನೀ ಆಮಂತ್ರಣ ಕೊಡಪ್ಪ ಅಂತ ಹೇಳಿ ಅವನು ಬಂದು ಆಮೇಲೆ ನಾ ಕೊಡ್ತೇನೆ ಅಂತ ಹೇಳು. ಆಮೇಲೆ ಏನು ಹೇಳ್ತಾನೋ, ಅವ್ರ ಸಮಾಜದವರು ಹಳಿ ಕಮಿಟಿ ಅವರು ನಮಗೆ ಆಮಂತ್ರಣ ಕೊಡಕ್ಕೆ ಹೋಗಬೇಡ ಅಂತ ನನಗೆ ಹೇಳಿದ್ದಾರೆ. ಸದರ್ಮಗ ಇದ್ರ ಪ್ರತಿಯೊಂದು ಸರ ಏನಿದೆ ನಮ್ಮ ಟ್ರಸ್ಟ್ನಲ್ಲಿ ಇದ್ದು ಈಗ ನಮ್ಮಲ್ಲಿ ನಮ್ಮ ಜೋಡಿ ಜನ ಏನು ಸೇರ್ಕೊಡ್ತಾ ಇದ್ದಾರೆ ಅವ್ರ ಜೊತೆ ಇವರು ದಬ್ಬಾಳಿಕೆ ಮಾಡಿ ಅವ್ರ ಜೋಡಿ ಅದೇನೋ ಇವ್ರ ಜೋಡಿ ಅದೇನೋ ಯಾವ ಪಕ್ಷದಾಗ ಅದಿ ಯಾರ ಜೋಡಿ ಅದಿ ಇದನ್ನೇ ಇವ್ರು ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಬೇಸತ್ತ ನಾವೆಲ್ಲರೂ ನಿನ್ನವೇನು ತಗೊಂಡು ಅಂದ್ರೆ ಸಂವಿಧಾನದಾಗ ಆರ್ಟಿಕಲ್ 19, 25, 26 ಪ್ರಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಯಾರು ಬೇಕಾದರೂ ಯಾವ ಧರ್ಮದವನು ಇರಲಿ ಅವನು ಏನೂ ಕೆಲಸ ಇದ್ದರೆ ಅವ್ನು ಮಾಡ್ಕೋಬೋದು, ಇದರ ಒಳಗೆ ಯಾರೂ ಏನೂ ದಬ್ಬಾಳಿಕೆ ಮಾಡಬಾರ್ದಂತ ನಮ್ಮ ಸಂವಿಧಾನ ನಮಗೆ ಹೇಳ್ತಿದೆ. ಆದ್ರೂ ಇವ ಸಂವಿಧಾನ ಬಿಟ್ಟ ಗುಂಡಾಗರ್ದಿ ಮಾಡೋದೊಂದು ಕೆಲಸ ಇವರು ಎಂಕನ್ಮಡಿಯಲ್ಲೇ ಮಾಡ್ತಾ ಇದ್ದಾರೆ. ಈಗ ಅದ್ರ ಬಗ್ಗೆ ನಾವು ಇವಾಗ CPI ಸಾಹೇಬರಿಗೂ ನಾವು ಮನವಿ ಕೊಟ್ಟಿದ್ದೇವೆ. ಸೊ ನಾವು ಮುಂದೆ ಈಗ ನಿರ್ಧಾರ ತಗೊಂಡು DC ಸಾಹೇಬರಿಗೂ ಭೇಟಿಯಾಗಿ ಈ ನಮ್ಮ ಬಡ ಜನರ ಮೇಲೆ ಏನು ದಬ್ಬಾಳಿಕೆ ಆಗ್ತಾ ಇದೆ ಅವ್ರನ್ನೂ ಭೇಟಾಗೋದು ಪ್ರಯತ್ನ ಮಾಡಿ, ಆದ್ರೆ ನಾವು CM ಸಾಹೇಬರ ತಕ ಆದ್ರೂ ನಮ್ಮ ಮನವಿಯನ್ನು ಮುಟ್ಟಿಸೋ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಪದೇ ಪದೇ ಒಂದ್ಸರಿ ನಮ್ಮಲ್ಲಿ ಇರೋದು ಬಡವರು ಜನರು ಇರೋದು ನಮ್ಮೂರು, ಅದರಲ್ಲಿ ಎಲ್ಲರೂ ದುಡಿತೀವಿ ಕೂಲಿ ಕಾರ್ಮಿಕರು, ಇವ್ರ ಕಡೆ ಹಣನೂ ಇದ್ದಾರೆ ಜನರು ಇದ್ದಾರೆ ಅಂತ ಇವರು ಗುಂಡಾಗರ್ದಿ ಮಾಡ್ತಾ ಇದ್ದಾರೆ. ಸೊ ಅದರ ಸಲುವಾಗಿ ನಾವು ಈಗ ಕಾನೂನಿನ ಸಹಾಯ ಪಡೆದು ಮುಂದಿನ ಕ್ರಮವನ್ನು ಜರುಗಿಸ್ಕಂತ ನಾವು ಈಗ ಅರ್ಜಿನೂ ಕೊಟ್ಟಿದ್ದೇವೆ. ಸೊ DC ಸಾಹೇಬರಿಗೂ ಹೇಳ್ತಾ ಇದ್ದೇವೆ. ಸೊ ಮುಂದೆ ಏನಾಗುತ್ತೆ ಅದ್ರ ಬಗ್ಗೆ ನಮ್ಮೆಲ್ಲ ಜನರಿಗೆ ಅನುಕೂಲ ಮಾಡಿ ಕೊಡಬೇಕು. ಮುಂದೆ ಯಾವುದೇ ನಮ್ಮ ಊರಿನಲ್ಲಿ ನಮ್ಮ ಬಡ ಜನರ ಮೇಲೆ ಅನ್ಯಾಯ ಆಗಬಾರ್ದು, ದಬ್ಬಾಳಿಕೆ ಆಗಬಾರ್ದು, ಯಾರೂ ಏನು ಮಾಡಬಾರ್ದು. ಯಾಕಂದ್ರೆ ಈ ಜಾಗ ಇರೋದು ಸಾಹೇಬರು ಸಾರ್ವಜನಿಕದೆ, ಕಬ್ರಸ್ತಾನ ಆಗಲಿ ಬಾಂಡೆ ಆಗಲಿ ಅಥವಾ ಜನಾಜ ಆಗಲಿ ಎಲ್ಲ ಸಾರ್ವಜನಿಕರಿಗೆ ಬೇಕಾದ ಇದು ಇದೆ. ಇದ್ರ ಬಗ್ಗೆ ಯಾರೂ ರಾಜಕೀಯ ಮಾಡಬಾರ್ದು. ಅವ್ರದ್ದು ಓಟ್ ಅವ್ರದ್ದು ಅಧಿಕಾರ ಇದೆ, ಯಾರು ಎಲ್ಲಿ ಬೇಕು ಯಾವ ಪಕ್ಷಕ್ಕೆ ಬೇಕೋ ಅಲ್ಲೆಲ್ಲಿ ಸೇರಿಕೊಳ್ಳಿ. ಅದ್ರ ಬಗ್ಗೆ ನೀವು ಅದನ್ನು ರಾಜಕೀಯನ್ನು ತಂದು ಇಲ್ಲಿ ಸಮಾಜದಾಗ ಹಾಕಿ ಆಮೇಲೆ ಮಂದಿನ ಅನ್ಸೋದು ಈ ಕಡೆ ಕೊಡೋದು ಇವರು ಇದನ್ನು ಬಿಟ್ಟು ಕೊಡಬೇಕು. ಇದೇ ಮೆಸೇಜ್ ಇಡೀ ನಮ್ಮ ಕರ್ನಾಟಕಕ್ಕೆ ಹೋಗಬೇಕು. ಯಾಕಂದ್ರೆ ನಮ್ಮಲ್ಲಿ ಏನಾಗ್ತಾ ಇದೆ ಎಲ್ಲ ಮುಸ್ಲಿಂ ಬಂದವ್ರಿಗೆ ಇದು ತಿಳಿಬೇಕು, ರಾಜಕೀಯ ಆಗ್ತಿದೆ ಅನ್ನೋದು ಒಂದು ಮೆಸೇಜ್ ನಮ್ಮ ಕಡೆಯಿಂದ ಅವ್ರಿಗೆ ಮುಟ್ಟಬೇಕು. ಇಲ್ಲ ಮಹ ಹತ್ತರಿಗೆ ನಮ್ಮ ಎಂಕನ್ಮಡಿ ಪೊಲೀಸ್ ಸ್ಟೇಷನ್ ಇರುವ ಹೈವೇ ರೋಡ್ ಬಾಜುಗೆ ಇರೋದು ನಮ್ಮ ಊರದ್ದು ಈ ಪರಿಸ್ಥಿತಿ ಇದೆ ಅಂದರೆ ಬೇರೆ ಎಲ್ಲೋ ಕಡೆ ಇರೋ ಮಂದಿ ಪರಿಸ್ಥಿತಿ ಏನಿರಬೇಕು ಅನ್ನೋದು ಅದ್ರ ಬಗ್ಗೆ ಎಲ್ಲರೂ ಗಮನಕ್ಕೆ ತರಬೇಕು, ಎಲ್ಲರೂ ಮೀಡಿಯಾ ಸಹಾಯ ತಗೋಬೇಕು. ರಾಜ್ಯ ಸರ್ಕಾರ ನೇ ಬೆಲ್ಗಾಮ್ ಜಿಲ್ಲೆ ಕೆ ಪೊಲೀಸ್ ಪ್ರಮುಖ ಲಕ್ಷ್ಮಣ್ ನಿಂಬರ್ಗಿ ಕೆ ತಬಾದಲೆ ಕಾ ಜಾರಿ ಕಿಯಾ ಆದೇಶ್. ರಾಜ್ಯ ಸರ್ಕಾರ ನೇ ಬೆಲ್ಗಾಮ್ ಜಿಲ್ಲೆ ಕೆ SP ಲಕ್ಷ್ಮಣ್ ನಿಂಬರ್ಗಿ ಸಮೇತ ರಾಜ್ಯ ಕೆ 16 IPS ಅಧಿಕಾರಿಯೋ ಕೆ ತಬಾದಲೆ ಕಾ ಆದೇಶ್ ದಿಯಾ ಹೈ. IPS ಅಧಿಕಾರಿ ಸಂಜೀವ್ ಪಾಟೀಲ್ ಇನ್ಕಿ ಬೆಲ್ಗಾಮ್ ಜಿಲ್ಲೆ ಕೆ ನಯೆ SP ತೌರ್ ಪರ್ ನಿಯುಕ್ತಿ ಕಿ ಗೈ ಹೈ. ಬೆಂಗಳೂರು ಶಹರ್ ಕೆ ಪಶ್ಚಿಮ ವಿಭಾಗ ಕೆ ಪೊಲೀಸ್ ಆಯುಕ್ತ ಸಂಜೀವ್ ಪಾಟೀಲ್ ಕೋ ಬೆಲ್ಗಾಮ್ ಜಿಲ್ಲಾ ಪೊಲೀಸ್ ಪ್ರಮುಖ್ ಕಿ ಜಿಮ್ಮೇದಾರಿ ದಿ ಗೈ ಹೈ. ನಿಂಬರ್ಗಿ 2 ಸಾಲ್ ಸೆ ಅಧಿಕ್ ಸಮಯ ಸೆ ಬೆಲ್ಗಾಮ್ ಜಿಲ್ಲೆ ಕೆ SP ಕೆ ರೂಪ್ ಮೇ ಕಾರ್ಯರತ್ ಥೆ. ನಿಂಬರ್ಗಿ ನೇ ಕೊರೋನಾ ಕಾಲ್ ಮೇ ಮರೀಜೋ ಕಿ ಮದತ್ ಕೆ ಲಿಯೆ ಕಾಫಿ ರಾಹತ್ ಕಾರ್ಯ ಕಿಯಾ ಥಾ, ಇಸ್ಲಿಯೆ ವೇ ವಿಶೇಷ ಚರ್ಚಾ ಮೇ ಆಯೆ. ಅಬ್ 2 ಸಾಲ್ ಸೆ ಅಧಿಕ್ ಸಮಯ ತಕ್ ಬೆಲ್ಗಾಮ್ ಮೇ ಸೇವಾ ದೇನೆ ಕೆ ಬಾದ್ ಉನ್ಕಾ ಕಹೀ ಔರ್ ತಬಾದಲಾ ಕರ್ ದಿಯಾ ಗಯಾ ಹೈ. ಶವ್ ಕೋ DC ಪರಿಸರ ಮೇ ದಫನಾನೆ ಕಿ ಜಿದ್. ಕಬ್ರಿಸ್ತಾನ್ ಕೆ ರಾಸ್ತೆ ಕೆ ಲಿಯೆ ಶವ್ ಕೆ ಸಾಥ್ DC ಪರಿಸರ ಮೇ ಪ್ರದರ್ಶನ್. ಬೆಲ್ಗಾಮ್ ಜಿಲ್ಲೆ ಕೆ ಸವದತ್ತಿ ತೆಹಸೀಲ್ ಕೆ ಯೆಂಗಿ ಗಾಂವ್ ಕೆ ಲೋಕ್ ಸುಬಹ ಸುಬಹ DC ಪರಿಸರ ಮೇ ಏಕ್ ಶವ್ ಕೆ ಸಾಥ್ ಪಹುಂಚೆ. ಇನ್ನೊನೆ ಕಹಾ ಕೆ ಲಗಾತಾರ್ ಹಮೇ ಕೈ ಸಾಲೋ ಸೆ ಕಬ್ರಿಸ್ತಾನ್ ಕೋ ಜಾನೆ ಕೆ ಲಿಯೆ ರಾಸ್ತಾ ನಾ ಹೋನೆ ಕೆ ಕಾರಣ ಹಮ್ ಪರೇಶಾನ್ ಹೈ. ಕೈ ಬಾರ್ ಹಮ್ನೆ DC ಕೋ ಅಪ್ನಾ ಮೆಮೋರಂಡಮ್ ಭೀ ದಿಯಾ ಹೈ, ಲೇಕಿನ್ ಹಮಾರಿ ಸಮಸ್ಯಾ ಕಾ ಹಲ್ ಅಭಿ ತಕ್ ನಹಿ ನಿಕ್ಲಾ ಹೈ. ಇಸಿಲಿಯೆ ಹಮ್ನೆ ಆಜ್ ಫೈಸಲಾ ಕಿಯಾ ಕೆ ಶವ್ ಕೋ ಲೇಕರ್ ಹಿ DC ಕೆ ಪಾಸ್ ಚಲತೆ ಹೈ ಔರ್ ವಹೀ ಪರ್ ವಿರೋಧ ಪ್ರದರ್ಶನ್ ಕರೆಂಗೆ. ಇನ್ಕಿ ಜಿದ್ ಥಿ ಕೆ ಅಗರ್ ಹಮೇ ಇನ್ಸಾಫ್ ನಹಿ ಮಿಲಾ ತೋ ಇಸ್ ಶವ್ ಕೋ DC ಪರಿಸರ ಮೇ ಹಿ ದಫನಾ ಕರ್ ಅಂತಿಮ ಸಂಸ್ಕಾರ ಕರೆಂಗೆ. ಪ್ರದರ್ಶನಕಾರಿಯೋ ಕೋ ಸಮಝಾನೆ ಮೇ DC ನಿತೇಶ್ ಪಾಟೀಲ್ ಹುಯೆ ಕಾಮಿಯಾ.
इन्होंने बेलगाम एक्सप्रेस से बात करते हुए कहा कि हमारे गांव में कब्रिस्तान 1971 में अलॉट हुआ था। तब से लेकर अब तक कब्रिस्तान को जाने के लिए यहां के लोगों को सड़क नहीं है। गांव में जब भी किसी की मौत होती है तो इन्हें बहुत दिक्कतों का सामना करना पड़ता है। कर्नाटक राज्य रैत संघ के राघवेंद्र, इन्होंने बेलगाम एक्सप्रेस से बात करते हुए कहा कि अफसोस की बात है कि मरने के बाद शव को कब्रिस्तान के बजाय डीसी ऑफिस लाना पड़ा। हमारी बात डीसी के साथ हुई है, डीसी ने हमें भरोसा दिया है कि आने वाले 4 से 5 दिनों में वहां पर सड़क बनाकर ग्रामीणों के मसले का समाधान किया जाएगा। समाज बंद मुस्लिम समाज दारी गुजाट नम ऊरी मण को मंदिर बरदल कबल वर्ष ಹೊಲದವ್ರಿ ಮನೆ ಏನಿಲ್ರಿ ಆದ್ರ ನಮ್ಗೆ ದಾರಿನ ಕೊಡ್ತಾರಲ್ರಿ ಏನಂತಾರ ಅವ್ರು ನಮ್ ದಾರಿ ಕೊಡುದಿಲ್ಲ ಅಂತಾರೆ ಅವ್ರು ಅಲ್ಲಂಗಂದ್ರೆ ದಾಟ ಹೊಲ ದಾಟಿ ಅಂದ್ರೆ ಸ್ಮಶಾನ ನಾವು ಸ್ಮಶಾನ ದೂರ ಐತ್ರಿ ನಮ್ದ್ರಿ ಇಲ್ಲಿ ಮುಂದೆ ಬಿಡ್ಯಾರು ಹೊಲ ದಾಟಿ ಹೋಗ್ಬೇಕ್ರಿ ಅವ್ರು ನಮ್ಗೆ ಏನಿಗೆ ಸರ್ ಎಷ್ಟು ಅಂದ್ರೆ ಯಾವ ಸಮಾಜಕ್ಕೆ ಸಮಸ್ಯೆ ಆಗ್ತೈತಿ ನಮ್ ಲಿಂಗಾಯತ್ ಸಮಾಜಕ್ಕೆ ಮುಸ್ಲಿಂ ಸಮಾಜಕ್ಕೆ ರೀ ಎರಡು ಸಮಾಜಕ್ಕೆ ಅಧಿಕಾರಿಗಳು ಏನಂತಾರ್ರಿ ಅಧಿಕಾರಿಗಳಿಗೆ ಎಲ್ಲ ಬರೋದು ಎಲ್ಲ ಕಳಿಸ್ಯಾವ್ರಿ ನಾವು ಆ ಬಾಯಿ ಉತ್ತರ ಇಲ್ರಿ ಅವ್ರದ್ರಿ ಹೌದ್ರಿ ತಹಸೀಲ್ದಾರ್ ಬರ್ತಾರೆ ಎಲ್ಲಾರು ಬರ್ತಾರೆ ದಾರಿ ಮಾಡಲು ಬರ್ತಾರೆ ಮಾತು ಹೊಕ್ಕಾರ್ರಿ ಹೌದ್ರಿ ನಮ್ಗೆ ಬೇಕಾರಿ ಗೊತ್ತಿ ದಾರಿ ಆದಾಗ ನಾವು ಹೋಗವ್ರಿ ದಾರಿ ಆಗಿಲ್ಲ ನಾವು ಇಲ್ಲೇ ಸಮಾಜ ಮಾಡವ್ರಿ ಹೌದ್ರಿ ಸತ್ತು ನೋಡ್ರಲ್ಲಿ ಕಣ್ತಾರ್ರಿ ಅವ್ರಿಗೇನು ಏನೂ ಆಗಿಲ್ರಿ 65 ವರ್ಷ ಅವ್ರಿಗೆ ನಮ್ ಮಾವರೇ ಅವ್ರಿ ಅವರು ಆರಾಮಿಲ್ಲಂಗ ಐತ್ರಿ ತಿರ್ಕೊಂಡ್ರಿ ಇಟ್ಟಾರಿ ಯಾವ ಅಧಿಕಾರಿಗಳು ಏನು ಕಲ್ತಿರ್ತಾರೆ ಯಾರು ಅಧಿಕಾರಿ ಏನು ಕಲ್ತಿರ್ತಲ್ರಿ ಪೊಲೀಸರು ಬರ್ತಾರ್ರಿ ಅವ್ರ ಸಮಾಧಾನ ಹೇಳ್ತಾರ್ರಿ ಮಾತು ಹೊಕ್ಕಾರ್ರಿ ರಸ್ತಾನೆ ಹೋಗಂಗಿಲ್ಲ ನಾವು ರಸ್ತಾ ಅಲ್ಲಿ ಚಾಲು ಆಗೈತೆ ಅಂದಾಗ ಇಲ್ಲಿ ಮೊಬೈಲ್ ಕೊಡ್ಬೇಕು ಅರ್ಹಾಪುರಿ ಅಂದಾಗ ಹೋಗ್ರಿ ಅವ್ರು ಇಲ್ಲ ಇಲ್ಲೇ ಸಮಾಜ ಮಾಡವ್ರ ಅವ್ರು ಅಲ್ಲಿ ಅಲ್ಲಿ ಜನಗಳು ಅಲ್ಲಿ ಹೌದ್ರಿ ಇನ್ನೂ ಯಾರು ಗಡಿ ಬರುವುದು ಅವ್ರೆ ಹೌದ್ರಿ ಇದು ಏನಿಗೆ ಸವದತ್ತಿ ತಾಲೂಕು ಏನಿಗೆ ಗ್ರಾಮದಲ್ಲಿ ಮುಸ್ಲಿಂ ಸಮಾಜದ ಸ್ಮಶಾನಕ್ಕೆ ಹೋಗುವ ದಾರಿ ಸಲುವಾಗಿ ಡಿಸಿ ವರೆಗೆ ಮನವಿ ಮಾಡಕ್ಕೆ ಬಂದಿದ್ದೀವ್ರಿ ಈಗಾಗಲೇ 71ರಿಂದ 72ನೇ ಇಸ್ವಿಯಿಂದ ಇಲ್ಲಿ ತನಕ ಸ್ಮಶಾನ ಅಪವಾರ ಆಗೈತಿ ರೋಡ್ ಮಾತ್ರ ಇಲ್ಲ ಆ ಉದ್ದೇಶಕ್ಕೆ ಸಾಹೇಬ್ರಿ ಡಿಸಿ ಈ ಬೊಮ್ಮನಹಳ್ಳಿ ಸರ್ಗೆ ಮತ್ತೆ ಹಿರೇಮಠ ಸರ್ಗೆ ಮನವಿ ಕೊಟ್ಟಿದ್ದು ಈ ನಮ್ಮ ರೈಸಿಂಗ್ ಸಾಹೇಬ್ರು ಇದ್ರು ಇವರೆಲ್ಲ ಈ ಮುಖಂಡರು ಕೂಡಬೇಕು ಅಂದ್ರೆ ನಾವು ಮನವಿ ಕೊಟ್ಟರು ಇನ್ನಾದ್ರೂ ಅದಕ್ಕೆ ಏನು ಒಂದು ಪರಿಹಾರ ಕೊಟ್ಟಿರ್ತಿಲ್ಲ ಆ ಉದ್ದೇಶಕ್ಕಾಗಿ ಇವತ್ತು ನಾವು ಶಿವಮೊಗ್ಗ ಬಂದು ಪ್ರತಿಭಟನೆಯನ್ನು ಮಾಡ್ಬೇಕಂತ ಬಂದಿದ್ದೀವಿ ಪ್ರತಿಭಟನೆ ಅಂತಂತಂದ್ರೆ ಒಂದೇನ್ರಿ ಈಗ ಎಣಿಗೆ ಗ್ರಾಮದೊಳಗ ಅಲ್ಲಿ ಒಂದು ಧರ್ಮದವರು ಅಲ್ಲಿ ತಿರ್ಕೊಂಡ್ರಂತಂದ್ರೆ ಅಲ್ಲಿ ದಹನ್ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೆ ಜಾಗ ಇಲ್ಲ ಏನ್ ಮಾಡ್ಬೇಕ್ರಿ ಪಾಪ ಅವ್ರು ಹಾಗೇನಿಲ್ಲ ಅದ್ರ ಸಲುವಾಗಿ ಮುಂಜಾನೆ ಎದ್ದ ಅಲ್ಲಿ ಗ್ರಾಮಸ್ಥರು ಎಲ್ಲರೂ ಕೂಡ್ಕೊಂಡು ಪಾಪ ಅವರು ಇಲ್ಲಿ ಅವರು ಒಂದ ತಿರ್ಕೊಂಡ ನಂತರ ಪಾಪ ಇಲ್ಲಿ ತುತ್ಕೊಂಡು ಬಂದಿರ್ರಿ ಹಿಂಗಾಗಿ ಮತ್ತೆ ನಮ್ಮ ಅಧ್ಯಕ್ಷರು ಮಾತಾಡಿ ಡಿಸಿ ಅವರು ಇಲ್ಲ ಅಲ್ಲಿ ಹೋಗ್ಲಿಕ್ಕೆ ನಾವು ಹಾದಿ ಇದನ್ನ ಮಾಡಿಸ್ತೀವಿ ಮುಂದಿನ ಒಂದ 4-5 ದಿವಸಗಳಾಗಿ ಎಸಿ ಅವರು ಅಲ್ಲಿ ಖುದ್ದಾಗಿ ಅಲ್ಲಿ ಜಾಗಕ್ಕೆ ಬಂದ ನಿಮ್ಗೆ ಅದನ್ನ ಜಾಗ ದಹನ ಮಾಡುದು ಸ್ಮಶಾನ ಭೂಮಿಯನ್ನ ನಿಮ್ಗೆ ಹೋಗ್ಲಿಕ್ಕೆ ಎಲ್ಲಾ ರೀತಿ ಅನುಕೂಲ ಮಾಡ್ತೀವಿ ಅಂತ ಇದನ್ನ ಮಾಡುತ್ತೇನ ಇವತ್ತು ಎಲ್ಲರೂ ನಾವು ಗ್ರಾಮಸ್ಥರು ಏಣಿಗೆ ಸವದತ್ತಿ ನಮ್ಮ ಬೆಳಗಾವಿ ಜಿಲ್ಲೆದವರು ಎಲ್ಲರೂ ರೈತರು ಕೂಡ್ಕೊಂಡನ ಅದಕ್ಕೆ ನಾವು ಇದನ್ನ ಮಾಡಿಸಿದೀವಿ ಅದ್ರ ಸಲುವಾಗಿ ಏನದ ದಯವಿಟ್ಟು ಇಂಥದ ಎಲ್ಲೇ ಆದ್ರೂ ಸಹಿತ ಇನ್ನೂ ಆದ್ರೂ ನಮ್ಗೇನ್ ಅನಿಸ್ತದ ಅಂತಂದ್ರೆ ರಾಜಕಾರಣಿ ಈಗ ಈ ತರ ಮಾಡಬೇಡ್ರಿ ಸ್ಮಶಾನ ಎಲ್ಲೆಲ್ಲಿಲ್ಲ ಇನ್ನೂ ಆದ್ರೂ ಸಹಿತ ಜಿಲ್ಲಾಡಳಿತ ಎಲ್ಲೆಲ್ಲಿ ಯಾವ ಯಾವ ಗ್ರಾಮದಾಗ ಸ್ಮಶಾನಗಳಿಲ್ಲ ದಯವಿಟ್ಟು ಅಲ್ಲಿ ಸ್ಮಶಾನಗಳು ಆಗ್ಬೇಕು ಯಾವ್ಯಾವ ಅನಾನುಕೂಲಗಳು ಎಲ್ಲೋ ಅಲ್ಲಿ ಅನುಕೂಲ ದಯವಿಟ್ಟು ಮಾಡ್ರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇವೆ